ದೇವಿ ರುಕ್ಮಿಣಿ ಪ್ರಿಯತಮೆ ಕಾಮಿನಿ ಕರ ಪಿಡಿದು ಮೋಹದ ನೆನಪಿ ದೇವಿ ಕಂದಮಾಮೆ ಗಮನ ಮೋಹ ಸ್ವಾಮಿ ಬಾಬೇಗ ಪ್ರಿಯ ಬಾಬೇಗ ಮನ ದೇವಿ ಸ್ವಾಮಿ ಸುರಲೋಕದ ಸೌಂದರ್ಯ ಲಹರಿ ಈ ಪ್ರಿಯತಮನ ನಾಟ್ಯ ಕಿಶೋರಿ ಈ ಕೃಷ್ಣನ ಪ್ರೇಮ ಕಿಶೋರಿ ಸುಂದರಿ ಸುರಸುಂದರಿ ಪ್ರಿಯ ಬಾ ಸುಂದರಿ ಪ್ರಿಯ ಸುಂದರಿ ಕಲೆಯೇ ರುಕ್ಮಿಣಿ ಬಾರೆ ಕಲೆಯೇ ರುಕ್ಮಿಣಿ ಬಾರೆ ಆನಂದವ ಆನಂದವ ಸ್ವಾಮಿ ಆನಂದವ ಆನಂದವ ಕಾವ್ಯ ಸುಧಾತಾರೆ ಆನಂದವ ಆನಂದವ ಕಾವ್ಯ ಸುಧಾತಾರೆ ಕಲೆಯೇ ರುಕ್ಮಿಣಿ ಬಾರೆ ಪ್ರಾಣೇಶ್ವರ ಮಾಮರ ಸಂಕಲಿತ ಕೋಗಿಲೆ ಮಧುರ ಗಾನವು ಮಾಮರ ಸಂಕಲಿತ ಕೋಗಿಲೆ ಸವಿಧಾನ ಸುಖದಲ್ಲಿ ಹೀರೆ ನಿನ್ನ ಸವಿಗಾನ ಸುಖದಲ್ಲಿ ರಾಗವನ್ನು ಮರಬರೆ ಹೀರೆ ನಿನ್ನ ಸವಿಗಾನ ಸುಖದಲ್ಲಿ ರಾಗವನ್ನು ಮರಬರೆ ರಾಗದ ಲೀಲೆಯ ಗಾನ ತುಂಬಿ ನಟನ ಮಾಡುತ್ತಿದ್ದರೆ
ಕಂಡು ನಾಚಿತು ನಾಡಿ ನಿಂತ ನವಿಲೇ ಕಲೆಯೇ ಹಾಗಾದರೆ ಯುದ್ಧವು ನಿಶ್ಚಯವಾಯಿತೆ ಸ್ವಾಮಿ. ನಾನು ಮೊದಲೇ ಹೇಳಿಲ್ಲವೇ, ಯುದ್ಧವೆಂದರೆ ನಿಮ್ಮ ಹೃದಯವು ನಲಿದಾಡುವುದೆಂದು. ಉಪಾಯವಿಲ್ಲ ಪ್ರಿಯತಮೆ, ಯುದ್ಧವೆಂದು ಅವಶ್ಯಕ. ಆದರೆ ಇದಂತಹ ಯುದ್ಧ ವಿಶ್ವ ಸೃಷ್ಟಿಯಲ್ಲಿ ಎಂದೂ ಆಗದಂತಹ ಚಿಂತೆ ಅತ್ಯಾಕಾಶ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯದಳ, ಭೀಷ್ಮ, ದ್ರೋಣ, ಅಶ್ವತ್ಥಾಮ, ಕರ್ಣ ಮುಂತಾದ ಮಹಾರಥಿಕರು. ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದಳ. ಈ ಸಾರಿ ಯುದ್ಧವು ಮುಗಿದ ಮೇಲೆ ಈ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನರು ಬದುಕುಳಿವರೋ ಅಂತ ಕಾಣೆ. ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ. ಈ ಮಾನವರನ್ನು ಪ್ರಳಯಾವರ್ತದಿಂದ ರಕ್ಷಿಸಿ, ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪಗಿಡದಂತೆ ಶಾಂತಿ ಸಂಧಾನಕ್ಕೊಮ್ಮೆ ಪ್ರಯತ್ನಿಸಬಹುದಲ್ಲವೇ ಸ್ವಾಮಿ? ಶಾಂತಿಯಿಂದ ಸೃಷ್ಟಿಯ ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನದ ಹಳಿವೆ ನೂತನದ ಆವಿಷ್ಕಾರ. ಯುದ್ಧವೆಂದು ಅನಿವಾರ್ಯ. ಈ ಸಾರಿ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆ. ನನ್ನ ಸಮರಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರ ರಕ್ತದಿಂದ ಪೃಥ್ವಿಯ ಕಲುಷವನ್ನು ತೊಳೆಸುವೆನು. ಕುರುಕ್ಷೇತ್ರ ಧೂಳಿಯ ಒಂದೊಂದು ಕಣವನ್ನು ರಕ್ತರಸದಿಂದ ತೋಯಿಸಿ, ಕುರುಕ್ಷೇತ್ರ ಧೂಳಿಯ ಒಂದೊಂದು ಕಣವನ್ನು ರಕ್ತರಸದಿಂದ ತೋಯಿಸಿ ಪುಣ್ಯ ಬೀಜವೊಂದನ್ನು ನೆಡುವನು. ಮುಂದೆ ಆ ಬೀಜವು ಅಂಕುರಿಸಿ ಮರವಾಗಿ ಧರ್ಮ, ವಿಜ್ಞಾನ, ರಾಜನೀತಿ ಮುಂತಾದ ಅನರ್ಘ್ಯ ಫಲಪುಷ್ಪಗಳನ್ನು ಜಗತ್ತಿಗೆ ಕೊಡುವುದು. ನಿಮ್ಮ ಸ್ಪರ್ಶಾಮೃತ ಸಂಜೀವಿನಿ ದೃಷ್ಟಿ ಮಾತ್ರದಿಂದಲೇ ಜಡ ಜಗತ್ತನ್ನೇ ಜಯಿಸಬಲ್ಲೆ. ಅದನ್ನುಳಿದು ರಕ್ತಪಾತದ ಅವಶ್ಯಕತೆ ಏಕೆ ಪ್ರಿಯ? ಭ್ರಮೆಯಾನಂದವೇ ಭ್ರಮೆಯಾನಂದವೇ ಮದಿಸಿದ ಜನರ ಮದಿಸಿದ ಜನರ ಭೂಗತ. ಈ ಭಯವೇಕೆ ಪ್ರಿಯ ಸಖಿ ಕಾಂತೆ, ಈ ಭಯವೇಕೆ ಪ್ರಿಯ ಸತಿ ಕಾಂತೆ, ಕಲುಷಿತ ಸುಡುವೆ ಮರುಗುವೆ ಏಕೆ, ಕಲುಷಿತ ಸುಡುವೆ ಮರುಗುವೆ ಏಕೆ, ಆಸೆಯು ಕವಿದ ಸೂಚಿತ ಕೌರವ ದೇಶದಿ ಸಮರ ರಕ್ತವ ಹರಿಸೆ, ಆಸೆಯು ಕವಿದ ಸೂಚಿತ ಕೌರವ ದೇಶದಿ ಸಮರ ರಕ್ತವ ಹರಿಸೆ, ಮಾಡಿದ ಪಂಥಕ್ಕೆ ಕೂಡುವೆ ಸಂತ, ಮಾಡಿದ ಪಂಥಕ್ಕೆ ಕೂಡುವೆ ಸಂತ, ಪಾಂಡವ ವಿಜಯ ಪಾಂಡವ ವಿಜಯ ಕುರುಪತಿ ಪತನ. ಪಾಂಡವ ವಿಜಯ ಕುರುಪತಿ ಪತನ, ಅಂದಿಗೆ ಧರ್ಮದ ಉದಯ, ಅಂದಿಗೆ ಧರ್ಮದ ಉದಯ. ಪ್ರಿಯ ಸತಿ ರುಕ್ಮಿಣಿ
ಚಿಂತಿಸುವುದೇಕೆ ಪ್ರಿಯ ಸತಿ ರುಕ್ಮಿಣಿ ಚಿಂತಿಸುವುದೇಕೆ ಪ್ರಿಯ ಸತಿ ರುಕ್ಮಿಣಿ ಚಿಂತಿಸುವುದೇಕೆ ಭ್ರಮೆಯಾನಂದವೇ ಭ್ರಮೆಯಾನಂದವೇ ಲೋಕ ಮದಿಸಿದ ಜನರ ಹೃದಯವೇ ಭೂಗತ ಮದಿಸಿದ ಜನರ ಹೃದಯವೇ ಭೂಗತ ಈ ಭಯವೇಕೆ ಪ್ರಿಯ ಸತಿ ಕಾಂತೆ ಈ ಭಯವೇಕೆ ಪ್ರಿಯ ಸತಿ ಕಾಂತೆ ಕಲುಷಿತ ಸುಡುವೆ ಮರುಗುಳೆಯೇಕೆ ಕಲುಷಿತ ಸುಡುವೆ ಮರುಗುಳೆಯೇಕೆ ಈಗಲೋ ನಿಮ್ಮ ಸ್ಪರ್ಶಾಮೃತ ಸಂಜೀವಿನಿ ದೃಷ್ಟಿ ಮಾತ್ರದಿಂದಲೇ ಜಡ ಜಗತ್ತನ್ನೇ ಜಯಿಸಬಲ್ಲೆ. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆ ಏಕೆ ಪ್ರಿಯ? ರುಕ್ಮಿಣಿ, ಸ್ವಾಮಿ, ಕಾಳಸರ್ಪವು ಕಚ್ಚಿದವರನ್ನು ವಿಷಸ್ಪರ್ಶ ಮೃತ್ಯುವಿನಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಹಾವಳಿಯನ್ನು ಛೇದಿಸಬೇಕು. ಮತ್ಯಾವ ಉಪಾಯವಲ್ಲ ಪ್ರಿಯತಮ. ಆರ್ಯಾವರ್ತಕೀಗ ಅಂತಹ ಅವಸ್ಥೆಯುಂಟಾಗಿರುವುದು ಅಭಿಮಾನ ಸುರೆಯಿಂದ ಪ್ರಮರ್ತರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ಅಧರ್ಮದ ಅಂಕುರವು ಕಾಣಿಸಿಕೊಂಡಿದೆ. ಅದನ್ನು ರಕ್ತಕ್ಷಯದಿಂದ ಸಂಪೂರ್ಣವಾಗಿ ನಾಶ ಮಾಡಿರುವಂತಾಗಿ ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ. ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆ ಆಗುವುದಾದರೆ ಅಂತಹ ಧರ್ಮಕ್ಕೆ ನನ್ನ ಶತಾಧಿಕ ಪ್ರಿಯ ದೇವಿ, ಮತ್ತೊಂದು ಬಾರಿ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಬಹುದಲ್ಲವೇನು? ಈ ಘೋರ ಹತ್ಯಾಕಾಂಡವು ನಿಲ್ಲಲಿ. ರುಕ್ಮಿಣಿ, ನಿನ್ನ ಮಾತಿನಂತೆ ನಾನು ಮತ್ತೊಂದು ಸಾರಿ ಶಾಂತಿಗೆ ಪ್ರಯತ್ನಿಸಿದೆ. ಆದರೆ ನನ್ನ ಈ ಕೊನೆಯ ಪ್ರಯತ್ನವೂ ಸಹ ವಿಫಲವಾಗುವುದು ಪ್ರಿಯೆ. ಪ್ರಯತ್ನಿಸಿ ನೋಡಿ ಸ್ವಾಮಿ, ಸಫಲಗೊಳ್ಳುವುದು. ಹಾಗೆ ಆಗಲಿದ್ದೇವೆ. ನಿನ್ನ ಮಾತಿನಂತೆ ನಾನು ಈ ದಿನವೇ ಹಸ್ತಿನಾವತಿಗೆ ತೆರಳಬೇಕು. ನಾವು ಹೋಗುವ ಮುನ್ನ ನಮ್ಮಿಬ್ಬರ ಪ್ರಣಯವು ಸಂಗೀತ ನೃತ್ಯದೊಂದಿಗೆ ಸಾಗಲಿ ಪ್ರಿಯೆ. ಹಾಗೆ ಆಗಲಿ ಸ್ವಾಮಿ. ಹೃದಯದೇ ಕಾವ್ಯವು ನನ್ನ ಕಾವ್ಯವು ಹೃದಯದ ಕಾವ್ಯವು ನನ್ನ ಜ್ಞಾನವು ಈ ಹೃದಯದ ಸ್ಥಿರ ರಾಣಿಯಲಿ ನೀನೆ ನನ್ನಯ ನೀನೆ ನನ್ನಯ ಕೈಸರೇ
ಕಣ್ಣಿನ ಬೆಳಕಿನ ಹಬ್ಬವು ನಿನ್ನ ಹಂದ ಮಲ್ಲಿಗೆ ಗಣವು ನಿನ್ನ ಪ್ರೀತಿಗಾಗಿ ಸ್ವಾಮಿ ನಿನ್ನ ಕಣ್ಣಿನ ಬೆಳಕಿನ ಹಬ್ಬವು ನಿನ್ನ ಹಂದ ಮಲ್ಲಿಗೆ ಗಣವು ನಿನ್ನ ಪ್ರೀತಿಗಾಗಿ ನಾನು ಬಾ ನಿನ್ನ ನಡೆಯು ಬಣ್ಣದ ಹಾಗೆ ನಿನ್ನ ಹಣೆಯು ಚಂದನ ಹಾಗೆ ನಿನ್ನ ಪ್ರೀತಿಗಾಗಿ ನಾನು ನಿನ್ನ ಪಡೆಯೋ ಕಾತುರವ ಸುಖ ಸವಿಯ ಹಾಸ್ಯವ ಹೇಳಿ ಸ್ವಾಮಿ ನಿನ್ನ ಪಡೆಯೋ ಸುಖ ಸವಿಯ ಹಾತುರವ ಬಾನೆ ನನ್ನ ಪ್ರಣಯದ ಗೀತೆ ಹಾಡುತ್ತಿರುವೆನ ಬಾನೆ ನನ್ನ ಪ್ರಣಯದ ಗೀತೆ ಹಾಡುತ್ತಿರುವೆನ ಪ್ರಿಯೇ ನೀನೆ ನನ್ನೆಯ ಕೈಸರೆ ಪ್ರಿಯೇ ಆ ಕಾವ್ಯವು ನನ್ನ ಧ್ಯಾನವು ಹೃದಯದ ಚಿರನಾಳೆಯಲಿ ಸುಮಭಾಳವು ನನ್ನ ಪ್ರಾಣವು ನನ್ನ ಜೀವವು ಸರ್ವಸ್ವವೇ. ಆ ಕಾವ್ಯವು ನನ್ನ ಧ್ಯಾನವು ಹೃದಯದ ಚಿರನಾಳೆಯಲಿ ನೀನೆ ನನ್ನಯ ಕೈಸರೆ ಪ್ರಿಯೇ ನೀನು ಜನಿಸಿದೆ ಹೃದಯದೇ ಭುಜಬಲ ಚೌರದಿ ಮೆರೆಯುತ್ತಲಿರುವೆ ಸಮಾನರಾರುವರೆ ದದೆಯೊಳಗೆ ಎನ್ನುವುದೇ ಭುಜಬಲ ಚೌರದಿ ಮೆರೆಯುತ್ತಲಿರುವೆ ಸಮಾನರಾರುವರೆ ದದೆಯೊಳಗೆ ಎನ್ನುವುದೇ ಅದಮರ ಪಿಡಿದು ಮದವನ್ನು ಮುರಿದು ಮಂತ್ರಿ ಆದಮರ ಪಿಡಿದು ಮದವನ್ನು ಮುರಿದು ಧರೆಯಲು ಕೀರ್ತಿಯ ಪಡೆಯುತ್ತ ಮೆರೆವೆ ಧರೆಯಲು ಕೀರ್ತಿಯ ಪಡೆಯುತ್ತ ಮೆರೆವೆ ಸುತಿಸುತ್ತ ಬಾಳುತ್ತ ಮೆರೆಯುತ್ತ ಸುತಿಸುತ್ತಲಿ ಬಾಳುತ್ತಲಿ ಮೆರೆಯುತ್ತಲಿ ಭುಜಬಲ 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 ಶೌರ್ಯದ ಮೆರೆಯುತ್ತಲಿರುವೆ ಸಮಾನರಾದರೆ ಧರೆಯೊಳಗೆ ಮಂತ್ರಿ ತ್ರಿಭುವನದೊಳಗೆ ಸರಿ ಸಮರಾರು ಸಾರ್ವಭೌಮನಂತ ಮೆರೆಯುತ್ತಲಿರುವೆ ತ್ರಿಭುವನದೊಳಗೆ ಸರಿ ಸಮರಾರು ಸಾರ್ವಭೌಮನಂತ ಮೆರೆಯುತ್ತಲಿರುವೆ ಸುತಿಸುತ್ತ ಬಾಳುತ್ತ ಮೆರೆಯುತ್ತ ಸುತಿಸುತ್ತಲಿ ಬಾಳುತ್ತಲೆ ಮೆರೆಯುತ್ತಲಿ ಭುಜಬಲ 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 ಶೌರ್ಯದ ಮೆರೆಯುತ್ತಲಿರುವೆ ಸಮಾನರಾರೆ ತಲೆಯೊಳಗೆ ದದೆಯೊಳಗೆ ಎನ್ನುವರೆ ಮಂತ್ರಿ ಮಹಾಪ್ರಭು ನಮ್ಮ ರಾಜ್ಯದ ಪ್ರಜೆಗಳೆಲ್ಲರೂ ಸುಖ ಸಂತೋಷದಿಂದ ಬಾಳುತ್ತಿರುವರೇ ಅಲ್ಲದೆ ಕಾಲ ಕಾಲಕ್ಕೆ ಮಳೆಗಳಾಗಿ ಜನರು ಸೌಖ್ಯದಿಂದಿರುವರೇ ಎಂಬುದನ್ನು ತಿಳಿಸು ವಿಜ್ಞಾಪಿಸುವೆನು ಮಾಡ್ತೀರ ಹಲದರ ಹಾಲಿಸು ರಾಜ್ಯದ ಪರಿಯ ಹಲದರ ಹಾಲಿಸು ರಾಜ್ಯದ ಪರಿಯ ಪರಿಮಿತದಲ್ಲಿ ಈ ಪರಿಮಿತದಲ್ಲಿ ಹಲದರ ಹಾಲಿಸು ಯಾದವ ರಾಜದಿ ಪ್ರಜೆಗಳು ಮೇಲುದವು ಮಹಾಪ್ರಭು ಮಂತ್ರಿ ಯಾದವ ರಾಜದಿ ಪ್ರಜೆಗಳು ಮೇಲುದವು ಹರಿಯನು ಸುತ ಸುಖದಿ ಬಾಳ್ವರು ಹರಿಯನು ಸ್ಮರಿಸುತ್ತ ಸುಖದಿ ಬಾಳ್ವರು ಹಲದರ ಹಾಲಿಸು ರಾಜ್ಯದ ಪರಿಯ ಪರಿಮಿತದಲ್ಲಿ ಹಲದರ ಹಾಲಿಸು ಮಹಾಪ್ರಭು ನಮ್ಮ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳಾಗಿ
ಪ್ರಜೆಗಳು ಸುಖ ಸಂತೋಷದಿಂದ ಬಾಳುತ್ತಿರುವರು. ಅದು ಅಲ್ಲದೆ ಶ್ರೀಹರಿಯ ಧ್ಯಾನವನ್ನು ಮಾಡುತ್ತಾ ಸುಖ ಸಂತೋಷದಿಂದ ಬಾಳುವರು ಪ್ರಭು. ಮತ್ತೇನಪ್ಪಣೆ ಪ್ರಭು? ಬಹಳ ಸಂತೋಷ. ನಿಮ್ಮಂತ ಮಂತ್ರಿಗಳು ನಮ್ಮ ಆಸ್ಥಾನದಲ್ಲಿರುವಾಗ ಸಂತೋಷವಲ್ಲದ ಮತ್ತೇನು? ನಿಮ್ಮ ಪೀಠವನ್ನು ಅಲಂಕರಿಸಿ. ಎಲೆ ಸೇನಾ ನಾಯಕನೇ, ನಮ್ಮ ಸೈನ್ಯವು ಯಾವ ರೀತಿ ಶೌರ್ಯ ಸಾಹಸದಿಂದ ಕೂಡಿರುವುದು ಅದನ್ನು ತಿಳಿಸುವೇನು ಮಹಾಪ್ರಭು. ಧರಣಿ ವೈಭವ ವೈರಿ ಕುಲಾಂತಕ ನಿಮ್ಮ ಗಣಿಯ ಧರಣಿ ವೈಭವ ವೈರಿ ಕುಲಾಂತಕ ನಿಮ್ಮ ಗಣಿಯ ರೈತರೊಳಗೆ ಧರ್ಮ ವಿಜಯಕನ ಸಾಹಸದಿಂದ ದಾರದವಿಲ್ಲದೆ ಬಾಳುವ ಜಗದ ಧರ್ಮ ವಿಜಯಕನ ಸಾಹಸದಿಂದ ದಾರದವಿಲ್ಲದೆ ಬಾಳುವ ತಾತ ನಮ್ಮನು ಲೋಕವೇ ಸಾರುವ ಲೋಕವೇ ಸಾರುವ ಧೀರ ವೀರ ಸಮರಾಂತಕ ನಾಯಕ ಧೀರ ವೀರ ಸಮರಾಂತಕ ನಾಯಕ ಧೀರ ವೀರ ಸಮರಾಂತಕ ನಾಯಕ. ಹರದರ ಸಾರ್ವಭೌಮ, ನಮ್ಮ ಸೈನಿಕರು ಶತ್ರು ಸೈನ್ಯವನ್ನು ಕಂಡರೆ ಸಿಂಹದಂತೆ ಗರ್ಜಿಸಿ ಅನೇಕ ರಾಜರನ್ನು ಸೋಲಿಸಿ ನಿಮ್ಮ ಆಸ್ಥಾನಕ್ಕೆ ಘನತೆಯನ್ನು ತಂದಿರುವವರು ಮಹಾರಾಜ. ಬಹಳ ಸಂತೋಷ. ಮಂತ್ರಿ, ಎಂತ ಧನ್ಯನು ನಾ ಇಂಥ ವೀರರ ಪಡೆದ ದರೆಯೊಳು, ಎಂತ ಧನ್ಯನು ನಾ. ಎಂತ ಧನ್ಯನು ನಾ ಇಂಥ ವೀರರ ಪಡೆದ ದರೆಯಲು, ಎಂತ ಧನ್ಯನು ನಾ. ಸಂತೋಹರ ನಾ ಚಿಂತೆ ಮಾಡುವ ಮಂತ್ರಿ ಮಾಡಲು ಇರಲು ಎನ್ನಲು, ಸಂತೋಹರ ನಾ ಚಿಂತೆ ಮಾಡುವ ಮಂತ್ರಿ ಮಾಡಲು ಇರಲು ಎನ್ನಲು. ಧೀರ ಧೀರರ ನಿಮ್ಮ ಶೌರ್ಯದಿ ಹರುಷಗೊಂಡೆನು ಮನದಳು. ಮಂತ್ರಿ, ಧೀರ ಧೀರರ ನಿಮ್ಮ ಶೌರ್ಯದಿ ಹರುಷಗೊಂಡನು ಮನದಳು. ಎಂತ ಧನ್ಯನು ನಾ ಇಂಥ ವೀರರ ಪಡೆದ ದರೆಯಲು, ಎಂತ ಧನ್ಯನು ನಾ, ಎಂತ ಧನ್ಯನು ನಾ, ಎಂತ ಧನ್ಯನು ನಾ. ನಿಮ್ಮಂತಹ ಮಂತ್ರಿ ಸೇನಾಧಿಪತಿಗಳು ನಮ್ಮ ರಾಜ್ಯದಲ್ಲಿದ್ದಾಗ ನಮಗೆ ಭಯವೆಲ್ಲಿರುವುದು? ಇನ್ನು ನಿಮ್ಮ ಪೀಠಗಳಲ್ಲಿ ಮುಂದಿಸಿ. ಮಹಾಪ್ರಭುಗಳಿಗೆ ಜಯವಾಗಲಿ. ಏನು ಸಮಾಚಾರವೇನು? ನಿಮ್ಮ ಪ್ರಿಯ ಶಿಷ್ಯನಾದ ದುರ್ಯೋಧನನು ಆಗಮಿಸುತ್ತಿರುವನು. ಏನು? ನನ್ನ ಪ್ರಿಯ ಶಿಷ್ಯನಾದ ದುರ್ಯೋಧನ ಬರುತ್ತಿರುವನೇ? ಮಂತ್ರಿ, ಅವನನ್ನು ಬಹಳ ಗೌರವದಿಂದ ಬರಮಾಡಿ. ಗುರುದೇವ, ನಮಸ್ಕರಿಸುವೆನು. ಸುಯೋಧನ, ಸುಯೋಧನ, ಬಾ ಈ ಪೀಠದಲ್ಲಿ ಮಂಡಿಸು. ಯಾರಲ್ಲಿ ನಮ್ಮ ನರ್ತಿಕೆಯನ್ನು ಬರಮಾಡಿ. ಆಗಬಹುದು ಮಹಾಪ್ರಭು. ಅಂದದ ಶಿಲೆ ಎರಡು ನಲಿದಾಡಿವೆ, ಅಂದದ ಶಿಲೆ ಎರಡು ನಲಿದಾಡಿವೆ, ಅದರ ಪನ್ನೀರ ಪರಿಮಳ ಹೂವಿರಿದು. ಅಂದದ ಶಿಲೆ ಎರಡು ನಲಿದಾಡಿವೆ.
ಮೋಹಿನಿ ಎನ್ನುವುದು ಇವಳೆಸರಲ್ಲವೇ ಮನಮೋಹ ತುಂಬಿದ ಚೆಲುವಲ್ಲವೇ ಮೋಹಿನಿ ಎನ್ನುವುದು ಇವಳೆಸರಲ್ಲವೇ ಮನಮೋಹ ತುಂಬಿದ ಚೆಲುವಲ್ಲವೇ ನಾಯಕನೇ ನಿನಗೆ ಇರುವಲ್ಲವೇ ಆ ನಾಯಕನೇ ನಿನಗೆ ಇರುವಲ್ಲವೇ ನಾಯಕನೇ ನಿನಗೆ ಇರುವಲ್ಲವೇ ನಿನ್ನ ಮನಸ್ಸನ್ನು ತಣಿಸುವ ಚೆಲುವಲ್ಲವೇ ನಿನ್ನ ಮನಸ್ಸನ್ನು ತಣಿಸುವ ಚೆಲುವಲ್ಲವೇ ಅಂದದ ಶಿಲೆಯೆರಡು ನಲಿದಾಡಿವೆ ಮುತ್ತಿನ ಮಾಲೆಯ ಕಟ್ಟಿ ತಂದಿರಾವು ಒಂದು ಆಸೆಯ ತೀರಿಸ ತುಂಬಿಯ ತೆರೆದಿ ತಾನೊಂದು ತಕತೈಯೊಂದು ನಾಟ್ಯವಾಡುತ್ತಾ ಬರುವುದು ಮತ್ತೊಂದು ಸಂಗೀತದ ಸ್ವರಗೀತೆ ಆಡುತ್ತಾ ನಲಿಯುವುದು ತಾನೊಂದು ಮುಖದಲ್ಲಿ ಮುಖವಿಟ್ಟು ಹಾರುತ್ತ ಬರುವುದು ಆ ಮುಖದಲ್ಲಿ ಮುಖವಿಟ್ಟು ಹಾರುತ್ತ ಬರುವುದು ಮುಖದಲ್ಲಿ ಮುಖವಿಟ್ಟು ಹಾಡುತ್ತ ಬರುವುದು ಹಾಡುತ್ತಾ ಬರುವುದು ದುಂಬಿಯ ತೆರದಿ ಹಾಡುತ್ತಾ ಬರುವುದು ದುಂಬಿಯ ತೆರದಿ ಹಾಡುತ್ತಾ ಬರುವುದು ದುಂಬಿಯ ತೆರದಿ ಹಾಡುತ್ತಾ ಬರುವುದು ದುಂಬಿಯ ತೆರದಿ ಅಂದದ ಶಿಲೆಯೆರಡು ನಲಿದಾಡಿವೆ ಅದರ ಪನ್ನೀರ ಪರಿಮಳ ಉದಿರಿದು ಅಂದದ ಶಿಲೆಯೆರಡು ನಲಿದಾಡಿವೆ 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 ಹಸ್ತಿನಾವತಿಯಲ್ಲಿ ಧೃತರಾಷ್ಟ್ರ ರಾಜನವರು ಅತ್ತೆ ಗಾಂಧಾರಿ ದೇವಿಯವರು ಸೌಖ್ಯದಿಂದಿರುವರೇನು? ಗುರುದೇವ, ತಮ್ಮ ಆಶೀರ್ವಾದದಿಂದ ಎಲ್ಲರೂ ಕುಶಲದಿಂದಿರುವೆವು. ಅಲ್ಲದೆ ನೀನು ಬಂದ ಸಮಾಚಾರವೇನು? ಗುರುದೇವ, ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕು. ಪ್ರಾರ್ಥಿಸಲು ಬಂದಿರುವೆನು ಗುರುದೇವ. ಏನು ನಿನಗೆ ಯುದ್ಧವೇ? ನಿನ್ನ ಯುದ್ಧವನ್ನು ನನ್ನ ಯುದ್ಧವನ್ನು ತಿಳಿದು ಬರುತ್ತೇನೆ. ಈ ವಿಷಯವಾಗಿ ಕೃಷ್ಣನಿಗೆ ಹೋದ ಕಾರ್ಯವೇನಾಯಿತು? ಗುರುದೇವ, ಯಾರಿಗೂ ತಿಳಿದ ಹಾಗೆ ಬಹುರಹಸ್ಯವಾಗಿ ಹೋಗಿದ್ದೆನು. ಆದರೆ ನಾನು ಬರುವ ವಿಚಾರ ಆ ಅರ್ಜುನನಿಗೆ ಹೇಗೆ ತಿಳಿಯುತ್ತೋ ನಾನು ಕಾಣೆ. ನಾನು ಹೋಗುವುದಕ್ಕೂ ಅವನು ಬರುವುದಕ್ಕೂ ಒಂದೇ ಆಯಿತು. ಅರ್ಜುನನು ನಿರಾಯುಧನಾದ ಕೃಷ್ಣನನ್ನು ಅಪೇಕ್ಷಿಸಿದನು. ನಾನು ನಿಮ್ಮನ್ನು, ನಿಮ್ಮ ಯಾದವ ಬಲವನ್ನು ಅಪೇಕ್ಷಿಸಿದನು. ಬಲೆ, ಬಹಳ ಸಂತೋಷ. ಆದರೆ ಕೃಷ್ಣನೇ ಬೇರೆ ನಾನೇ ಬೇರೆ ಆಗಿದ್ದು ಅಸಂಗತವಾಯ್ತಲ್ಲ. ಇರಲಿ, ಕೃಷ್ಣನ ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲ ಎಂಬ ಮಾತನ್ನು ಭದ್ರಪಡಿಸಿಕೊಂಡು ಬಂದಿರುತ್ತೇನೆ. ಅದನ್ನು ಮಾತ್ರ ಸ್ಥಿರಪಡಿಸಿಕೊಂಡೇ ಬಂದಿರುವನು ಗುರುದೇವ. ಬಲೆ, ಹಾಗಾದರೆ ಕೃತವರ್ಮನನ್ನು ಯಾದವಾಣಿಯನ್ನು ಕರೆದುಕೊಂಡು ಹೋಗು. ಮಾತದೇಶ ಸಲ್ಲನನ್ನು ನಿನ್ನ ಪಕ್ಷಕ್ಕೆ ಬಲಪಡಿಸಿಕೋ. ನಾನು ಬರುವ ಪರ್ಯಂತರವು ಮಂತ್ರಾಲೋಚನೆ ತರಬೇಡ. ಗುರುದೇವ, ತಾವು ಹಲಾಯುಧವನ್ನು ಹಿಡಿದು ನಮ್ಮ ಪಕ್ಷಕ್ಕೆ ನಿಂತರೆ ಇನ್ನು ನಮ್ಮದೇ ಜಯ. ನಾನಿನ್ನು ಹೋಗಿ ಬರುವೆನು ಗುರುದೇವ. ಹೋಗಿ ಬಾ ವೀರವರ, ಮಂಗಳವಾಗಲಿ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ ಇದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ,
ಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದನ ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆನ ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದನ ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆನ ಪಾಂಡವ ಸೈನ್ಯ. ಭೀಮನನ್ನು ಕೀಳುವನು ನನ್ನ ತಮ್ಮನು, ಆತನ ಶಿರಸೇರಿಸುವನು ವೀರ ಕಣ್ಣನು. ಭೀಮನನ್ನು ಕೀಳುವನು ನನ್ನ ತಮ್ಮನು, ಆತನ ಶಿರಸೇರಿಸುವನು ವೀರ ಕಣ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಚಲ್ಲ ಶಕುನಿ ಚಂಡವಾದಿ ಸಮರ ವೀರರು. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಚಲ್ಲ ಶಕುನಿ ಚಂಡವಾದಿ ಸಮರ ವೀರರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ, ಇದು ಧರ್ಮ ಕ್ಷೇತ್ರ, ಇದು ಕುರುಕ್ಷೇತ್ರ. ಇನ್ನು ನಮ್ಮದೇ ಜಯ, ಇನ್ನು ನಮ್ಮದೇ ವಿಜಯ, ಇನ್ನು ನಮ್ಮದೇ ವಿಜಯ. ಜನಿಸಿದರು
ಪಡಿಸಿದೆ ಸಂಕಟವ ಮಾಡದಿದ್ರು ಪಾದ ಸೂತೆ ಪಡಿಸಿದೆ ಸಂಕಟವ ಪಡಿಸಿದೆ ಸಂಕಟವ ಮಾಡದಿದ್ರು ಪಾದ ಸೂತೆ ಪಡಿಸಿದೆ ಸಂಕಟವ ಮೋಜಿಗಾಗಿ ಯೂತವನಾಡಿಗೆ ಅರಿಯದೆ ನಿನ್ನ ಮೋಜಿಗಾಗಿ ಯೂತವನಾಡಿಗೆ ಅರಿಯದೆ ನಿನ್ನ ಅಂತರಾಳವ ಪಡಿಸಿದೆ ಸಂಕಟವ ಮಾಡದಿದ್ರು ಪಾದ ಸುತೆ ಪಡಿಸಿದೆ ಸಂಕಟವ ಪಾಪಿ ದುರ್ಯೋಧನ ಮೋಸದೆ ನಮ್ಮನು ಯೂತದಿ ಸೋಲಿಸಿ ವಂಚನೆ ಗೈದನು ಪಾಪಿ ದುರ್ಯೋಧನ ಮೋಸದೆ ನಮ್ಮನು ಯೂತದಿ ಸೋಲಿಸಿ ವಂಚನೆ ಗೈದನು ಪಡಿಸಿದ ಸಂಕಟವ ಮಾಡದಿದ್ರು ಪಾದ ಸುತೆ ಪಡಿಸಿದ ಸಂಕಟವ ದೇವಿ ಕಳೆದ ದುಃಖದ ದಿನಗಳನ್ನು ನೆನೆದು ನಿನ್ನ ಮನಸ್ಥೈರ್ಯವನ್ನು ಏಕೆ ನಾಶ ಮಾಡಿಕೊಳ್ಳುವೆ? ನಿನ್ನ ಬಹುದಿನದ ಬೇಡಿಕೆಗಳು ಈಡೇರುವ ಕಾಲ ಸನ್ನಿಹಿತವಾಗಿದೆ. ಶಾಂತಳಾಗು ದ್ರೌಪದ, ಶಾಂತಳಾಗು. ಶಾಂತಿ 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 ಇನ್ನೂ ಬಿಟ್ಟಿಲ್ಲ ವೀರಣ್ಣ ಈ ನಿನ್ನ ಹುಚ್ಚುತನದ ಭ್ರಾಂತಿ. ಅಣ್ಣ ಧರ್ಮನಂದನ, ನಿನ್ನ ಮಾತಿಗೆ ಪ್ರತಿ ಹೇಳುವನೆಂದು ಭಾವಿಸಬೇಡ. ವಂಚಕರ ಸಮಸ್ಯೆಗಳಿಂದ ಅಲ್ಲ ಕಲ್ಲೋಲವಾದ ಈ ಭೀಮನ ಧೈರ್ಯ ಸ್ಥೈರ್ಯ ಸಪ್ತ ಪರೀಕ್ಷೆಗೆ ಸವಾಲಾಗಿದೆ. ಸಪ್ತೋಪಾದಕ ಮಾರ್ಗಗಳ ಚಲಿಸಬಹುದು, ಕುಲಗಿರಗಳನ್ನೇ ಭೇದಿಸಬಹುದು, ಸಪ್ತ ಸಾಗರಗಳನ್ನೇ ಶೋಧಿಸಬಹುದು. ಆದರೆ ಕ್ಷತ್ರಿಯೋಜಿತವಾದ ಧರ್ಮವನ್ನು ನುಂಗಿದ ಆ ಕುರುಕುಲಾದವರನ್ನು ತಲೆ ಎತ್ತಲು ಎಂದಿಗೂ ಬಿಡುವುದಿಲ್ಲ. ವೈರಿ ಕುರುಕುಲಾದವರನ್ನು ಬಲಿಸುವೆನು, ವೈರಿ ಕುರುಕುಲಾದವರನ್ನು ಒಲಿಸುವೆನು. ಸಿರಿಯಮ್ಮೆರೆದೋ ದುರಹಂಕಾರದಿ ಸಿರಿಯಮ್ಮೆರೆದೋ ದುರಹಂಕಾರ ಧಿಕ್ಕರಿಸುವ ಸಂಖ್ಯೆನಿಂದರು. ವೈರಿ ಕುರುಕುಲಾದವರನ್ನು ವಧಿಸುವೆನು. ಅನುಜರೆಂಬುವ ಅಕ್ಕರೆ ಇಲ್ಲದ ಕೊಬ್ಬಿದ ಕುರುಡನ ಕುನ್ನೆಗಳ ಅನುಜರೆಂಬುವ ಅಕ್ಕರೆ ಇಲ್ಲದ ಕೊಬ್ಬಿದ ಕುರುಡನ ಕುನ್ನೆಗಳ ಬೊಕ್ಕಸವೆಲ್ಲವೂ ಭಕ್ಷಿಸಿ ನಮಗ ನ್ಯಾಯವೆತ್ತಿದ ಬೊಕ್ಕಸವೆಲ್ಲವೂ ಭಕ್ಷಿಸಿ ನಮಗ ನ್ಯಾಯವೆತ್ತಿದ ರಕ್ಕಸರ ಲೆಕ್ಕಿಸದೆ ಚೊಕ್ಕಡಗಿಸಿ ಮಣ್ಣುಕ್ಕಿಸದೆ ಲೆಕ್ಕಿಸದೆ ಚೊಕ್ಕಡಗಿಸಿ ಮಣ್ಣುಕ್ಕಿಸದಿರುವೊಳಗೆ ಸಭೆಯರು ಪತ್ನಿಯ ಗರ್ಭದಿ ಜರದ ಸಭೆಯರು ಪತ್ನಿಯ ಗರ್ಭದಿ ದುರ್ಮೂರ್ಖರ ನೆನೆಯಂಬಗೆದು ವೈರಿ ಗುರುಕುಲ ಅದವರನ್ನು ವಧಿಸುವೆನು. ಸಿರಿಯಮ್ಮೆರೆದೋ ದುರ್ಹಂಕಾರ ಸಿರಿಯಮ್ಮೆರೆದೋ ದುರ್ಹಂಕಾರ ಧಿಕ್ಕರಿಸಬಲ್ಲ ಸೊಕ್ಕಿನಿಂಬರವ ವೈರಿ ಗುರುಕುಲಾದವರನು ಗುರುಕುಲಾದವರನು ಸಿಗಿದು ಬಿಸಾಡುವೆನು. ವಿಷದ ಕಜ್ಜಾಯವನ್ನು ನಿಸಿ ನಮ್ಮೆಲ್ಲರನ್ನು ಕೊಲ್ಲಲೆತ್ತಿಸಿದ ಆ ವಿಷ ಜಂತುಗಳೊಡನೆ ನಮಗೆಂತದು ಶಾಂತಿ.
ತುಂಬಿದ ರಾಜಸಭೆಯಲ್ಲಿ ಸಹೋದರರ ಸತಿ ಎಂಬ ಮಮಕಾರವನ್ನು ನಡೆಯದೆ ಪಾಂಚಾಲಿ ಪಂಚ ಪಾಂಡವರ ಸತಿ ಬಾನನ್ನು ಕರೆಸಿಕೊಂಡು ತೊಡೆ ತಟ್ಟಿ ಕರೆದಿರಲ್ಲ ಆ ಕೂಡ ಮಗ ಕುನ್ನಿ ಗೌರವ ಅಂದು ಎಲ್ಲೇ ಅಡಗಿದ್ದು ನಿಮ್ಮ ಶಾಂತಿ. ಅದನ್ನು ಸ್ಮರಿಸಿ ಫಲವಿಲ್ಲ ಗಜ, ಅದನ್ನು ಸ್ಮರಿಸಿ ಫಲವಿಲ್ಲ. ದುರುಳ ಕೌರವರನ್ನು ಮರಣಗೊಳಿಸದೆ ದರೆಯಲ್ಲಿರಲು ಬಿಡುವುದೇ ಅಗಜ. ದುರುಳ ಕೌರವರನ್ನು ಮರಣಗೊಳಿಸದೆ ದರೆಯಲ್ಲಿರಲು ಬಿಡುವುದೇ ನಡೆದಳವನ ರಕ್ತಪಾತ ಮಾಡದಿರುವೆನೆ. ನಡೆದಳವನ ರಕ್ತಪಾತ ಮಾಡದಿರುವೆನೆ. ಪತ್ನಿಯ ಮುಡಿ ಮುಟ್ಟಿದವರ ಮೆಟ್ಟಿಕೊಳ್ಳುವೆ, ಪಾದದ ಮೆಟ್ಟಿಕೊಳ್ಳುವೆ. ಪತ್ನಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳು, ಪಾದದ ಮೆಟ್ಟಿಕೊಳ್ಳುವೆ. ಗರ್ಭದಿ ತೊಡೆ ತಟ್ಟಿದವರ ಕುಟ್ಟಿಕೊಳ್ಳುವೆ, ಗದೆಯಲ್ಲಿ ಕುಟ್ಟಿಕೊಳ್ಳುವೆ. ಗರ್ಭದಿ ತೊಡೆ ತಟ್ಟಿದವರ ಕುಟ್ಟಿಕೊಳ್ಳುವೆ, ಗದೆಯಲ್ಲಿ ಕುಟ್ಟಿಕೊಳ್ಳುವೆ. ದುರುಳ ಕೌರವರನ್ನು ಮರಣಗೊಳಿಸದೆ ದರೆಯಲ್ಲಿರಲು ಬಿಡುವುದೇ ನಡೆದೊಳವರ ರಕ್ತಪಾತ ಮಾಡದಿರುವೆನು. ನಡೆದೊಳವರ ರಕ್ತಪಾತ ಮಾಡದಿರುವೆನು. ನಡೆದೊಳವರ ರಕ್ತಪಾತ ಮಾಡದಿರುವೆನು. ಶಾಂತನಾಗು ಭೀಮಸೇನ. ನಿನ್ನ ಹೃದಯಾಂತರಾಳದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ. ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷವನ್ನು ವಹಿಸಿದನೆಂದು ಅರ್ಜುನನು ಸಮಾಚಾರವನ್ನು ತಂದಿರುವನು. ಇನ್ನೇನು ಪರಮಾತ್ಮನ ಆಗಮನವಾಗುವುದು. ಅವರು ಬಂದ ನಂತರ ಮುಂದಿನ ಕಾರ್ಯವನ್ನು ಆಲೋಚಿಸೋಣ. ಶಾಂತನಾಗು ಭೀಮಸೇನ, ಶಾಂತನಾಗು. ಕಂಗಳ
ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ ನಮ್ಮ ಮೊರೆಯನ್ನಾಲಿಸಿ ನಮ್ಮ ಪಕ್ಷವನ್ನು ವಹಿಸಿದೆಯಾ. ದೇವದೇವ, ನೀವು ನಮ್ಮ ಮೇಲಿಟ್ಟಿರುವ ಪ್ರೀತಿ ಅಪಾರವಾದದ್ದು. ಧರ್ಮನಂದನ, ನನ್ನನ್ನೇಗೆ ಇಷ್ಟೊಂದು ಹೊಗಳುವೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದು ಹಾಗಿರಲಿ, ನಿಮಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡು? ಪರಮಾತ್ಮ, ಅಸ್ಥಿರವಾದ ರಾಜ್ಯದ ಆಸೆಗಾಗಿ ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಯುದ್ಧವೆಂಬ ಹೆಮ್ಮಾರಿಯ ಬಾಯಿಗೆ ತುತ್ತಾಗಿಸಲೇ ಕಲುಷಿತೆಯಾದ ಭರತ ಭೂಮಾತೆಯ ಶಿರದಡಿಯಲ್ಲಿ ಹೆಪ್ಪುಗಟ್ಟಿದ ರಕ್ತದ ಕಣಗಳನ್ನು ಆ ದಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ. ಹೇಳು ಮುಕುಂದ, ಹೇಳು. ಅಂದರೆ ನಿನ್ನ ಮಾತಿನ ಅರ್ಥ? ಅಂದರೆ ಸಮರವನೊಲ್ಲೆನಯ್ಯ, ಸಮರವನೊಲ್ಲೆನಯ್ಯ, ಕಮಲಾಕ್ಷ ಜಲದ ಬೊಬ್ಬುಳಿಯಂತ ಸಿರಿಭೋಗ ನಶ್ವರ. ಪರಮಾತ್ಮ, ಜಲದ ಬೊಬ್ಬುಳಿಯಂತೆ ಸಿರಿಭೋಗ ನಶ್ವರ ಹಿಮದನ್ವಯ ಅಶಾಶ್ವತ ನರ ಜನ್ಮ. ಹಿಮದನ್ವಯ ಅಶಾಶ್ವತ ನರ ಜನ್ಮ. ಹಿಮದನ್ವಯ ಅಶಾಶ್ವತ ನರ ಜನ್ಮ. ಸಮರವನೊಲ್ಲೆನಯ್ಯ. ಧರೆಯ ದುರಾಸೆಗೆ ಕಾಳಗ ಬಯಸಿ ನರಹತ್ಯೆಗೆ ನಾವು ಗುರಿಯಾಗುವುದೇ. ದೇವಾ, ಧರೆಯ ದುರಾಸೆಗೆ ಕಾಳಗ ಬಯಸಿ ನರಹತ್ಯೆಗೆ ನಾವು ಗುರಿಯಾಗುವುದೇ. ಗುರು ಬಾಂಧವರ ಶವಗಳ ತಾಂಬುದೇ. ಪರಮಾತ್ಮ, ಹೆಣ್ಣು ಒಂದು ಮಣ್ಣಿಗೋಸ್ಕರ, ಹೆಣ್ಣು ಒಂದು ಮಣ್ಣಿಗೋಸ್ಕರ ಹಿಂದೆ ಅನೇಕರು ಒಡನಾಡಿ ಮಾಡಿದರು. ಅಲ್ಲವೇ ದೇವ? ಹಿಂದೆ ಅನೇಕರು ಒಡನಾಡಿ ಮಾಡಿದರು. ಭರತ ಭೂಮಿಯನ್ನು ಯಾರಾಳಿದರು ಸರಿ? ಭರತ ಭೂಮಿಯನ್ನು ಯಾರಾಳಿದರು ಸರಿ? ಸಮರವನೊಲ್ಲೆನಯ್ಯ, ಕಮಲಾಕ್ಷ ಜಲದ ಬೊಬ್ಬುಳಿಯಂತ ಸಿರಿಭೋಗ ನಶ್ವರ. ಜಲದ ಬೊಬ್ಬುಳಿಯಂತೆ ಸಿರಿಭೋಗ ನಶ್ವರ. ಹಿಮದನ್ವಯ ಅಶಾಶ್ವತ ನರ ಜನ್ಮ. ಹಿಮದನ್ವಯ ಅಶಾಶ್ವತ ನರ ಜನ್ಮ. ಹಿಮದನ್ವಯ ಅಶಾಶ್ವತ ನರ ಜನ್ಮ. ಸಮರವನೊಲ್ಲೆನಯ್ಯ, ಸಮರವನೊಲ್ಲೆನಯ್ಯ. ಯದುಪತಿ ಪರಮಾತ್ಮ, ನನ್ನಿಂದ ಒಂದು ತೃಣವಾದ ಪ್ರಾಣಿಗೂ ನೋವಾಗುವುದನ್ನು ನಾನು ಸಹಿಸದೆ. ಅಂದ ಬಳಿಕ ನೀವೇ ನಮ್ಮ ಕಡೆಯ ಸಂಧಾನಿಯಾಗಿ ಆ ದುರ್ಯೋಧನನ ಬಳಿಗೆ ಹೋಗಿ ಮುಂದೊದಗುವ ಭೀಕರ ಹತ್ಯಾಕಾಂಡವನ್ನು ತಪ್ಪಿಸು ಮುಕುಂದ. ಸತ್ಪುರುಷ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಗೆ ಅಪವಿತ್ರವಾಗಬಾರದೆಂಬ ಪವಿತ್ರ ಬೋಧೆ ಇದು. ಧರ್ಮನಂದನ, ನಿನ್ನ ಅಭಿಪ್ರಾಯವೇನಾದರೂ ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರರ ಅಭಿಮತ? ವಾಸುದೇವ, ಮಂದಮತಿಯ ಕೌರವರಳು ಸಂಧಿ ನಮಗೆ ಕಲ್ಲದು ಬಿಟ್ಟ. ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ತಂದೆ ಪಾಂಡು ಜಾನಸನಾಡು ವಂದಿಸಬೇಡುವೆ ನಿನಗೆ.
ತಂದೆ ಪಾಂಡು ಜನಕ ನಾಣೆ ವಂದಿಸಿ ಬೇಡುವೆ ನಿನಗೆ ಕಂದ ಮತೆಯ ಕೌರವರಳು ಸಂಧಿ ನಮಗೆ ಸಲ್ಲದು ಸಂಧಿ ನಮಗೆ ಸಲ್ಲದು ಸಂಧಿ ನಮಗೆ ಸಲ್ಲದು. ವಾಸುದೇವ ಭಿಕ್ಷೆ ಬೇಡುವುದಕ್ಕೆ ರಾಜ್ಯ ಅವನೊಬ್ಬನ ಆಸ್ತಿಯೇ, ಭಿಕ್ಷೆ ಬೇಡುವುದಕ್ಕೆ ರಾಜ್ಯ ಅವನೊಬ್ಬನ ಆಸ್ತಿ. ಶ್ರಮವಹಿಸಿ ದುಡಿದಿಹನೆ ಶ್ರಮವಹಿಸಿ ದುಡಿದಿಹನೆ ಒಪ್ಪಿದ ಕೊಡು ರಾಕ್ಷಸರ ಗರ್ಭಶೀಲ ಗದೆಯಳು ಗರ್ಭಶೀಲ ಗದೆಯಳು ಗರ್ಭಶೀಲ ಗದೆಯಳು ಕಂದಪತಿಯ ಕೌರವರಳು ಸಂಧಿ ನಮಗೆ ಸಲ್ಲದು ತಂದೆ ಪಾಂಡು ಜನಕ ನಾಣೆ ವಂದಿಸಿ ಬೇಡುವೆ ನಿನಗೆ ತಂದೆ ಪಾಂಡು ಜನಕ ನಾಣೆ ವಂದಿಸಿ ಬೇಡುವೆ ನಿನಗೆ ಕಂದಪತಿಯ ಕೌರವರಳು ಸಂಧಿ ನಮಗೆ ಸಲ್ಲದು ಸಂಧಿ ನಮಗೆ ಸಲ್ಲದು ಸಂಧಿ ನಮಗೆ ಸಲ್ಲದು. ಕೃಷ್ಣ ನಮ್ಮಗಳ ಅಭಿಮತಕ್ಕೆ ಅಗ್ರಜನ ಕೊಟ್ಟು ಧರ್ಮದ ಕಟ್ಟು ಬೃಹದೋಘೋರದ ಕೋಟೆಯಂತೆ ಭದ್ರವಾಗಿ ಬಳಸಿದ್ದೇನೆ. ಅದನ್ನು ಬೇಲಿಸಿ ಮುನ್ನುಗ್ಗಾರವೆಂದರೆ ಭಾತೃವೆಂಬ ಪಾಶವು ನಮ್ಮನ್ನು ಬಂಧಿಸಿದೆ. ಧಿಕ್ಕಾರವಿರಲಿ ನಮ್ಮ ಜನ್ಮಕ್ಕೆ. ಭೀಮಸೇನ, ನೀನು ಸಂಧಿಗೆ ಸಂಬಂಧಿಸಿದಂತೆಯೇ ಸರಿ. ವಾಸುದೇವ, ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುವೆ? ಆದಿಯಿಂದಲೂ ಅಪಮಾನ ಅಪಜಯ ಅರಿಷ್ಟಗಳೇ ನಮ್ಮ ಇಷ್ಟ ದೈವಗಳಾದವು. ಅದನ್ನು ತೊಲಗಿಸಿ ಮುನ್ನೋಗೋಣವೆಂದರೆ ಅಗ್ರಜನೆಂಬ ಮಮಕಾರದ ಪಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಈ ನಮ್ಮ 7 ಜನ್ಮಕ್ಕೆ ಧಿಕ್ಕಾರವಿರಲಿ. ಓಹೋ ಅರ್ಜುನ, ನೀನು ಸಹ ಸಂಧಿಗೆ ಸಂಬಂಧಿಸಿದಂತೆ ಇನ್ನು ಮಹಾ ಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತಿಗೆ ತಲೆಬಾಗುವರು. ತಂಗಿ ದೃಪದ ನರೇಂದ್ರ ನಂದಿನಿ ಏಕಮ್ಮ ಕಿನ್ನಳಾಗಿ ನಿಂತೆ ಪತಿಗಳ ಹೈವರ ಅಭಿಪ್ರಾಯವು ನಿನಗೂ ಧರ್ಮ ಸಮ್ಮತವೇ ತಾನೆ? ಅಣ್ಣ, ಮಡದಿಗಾದ ಅಪಮಾನದ ಲೇಷ ಮಾತ್ರವೂ ಗಮನ ಕೊಡದೆ ಬಾರಿ ಬಾರಿಗೂ ಸಂಧಿಯನ್ನೇ ಪ್ರಯತ್ನಿಸುತ್ತಿರುವ ಈ ನನ್ನ ಪತಿಗಳ ಅಭಿಪ್ರಾಯವನ್ನು ಧರ್ಮಸಮ್ಮತ ಎಂದು ಹೇಗೆ ಹೇಳಲಿ ಅಣ್ಣ? ಜನಾರ್ದನ
ಧರ್ಮರಾಯ ಧರ್ಮ ಧರ್ಮ ಎಂದು ಹಗಲಿರುಳು ಹಂಬಲಿಸುತ್ತಾ ಜೂಜಿನ ವ್ಯಾಮೋಹವನ್ನು ತಲೆಗೇರಿಸಿಕೊಂಡು ಧರ್ಮ ಪತ್ನಿಯನ್ನೇ ಪಣಕ್ಕಿಟ್ಟು ಸೋತ ಧರ್ಮಪ್ರಭು. ಇವರ ಅಭಿಪ್ರಾಯ ಧರ್ಮಸಮ್ಮತ, ಲೋಕಸಮ್ಮತ. ಛೇ ಛೇ. ಓಹೋ, ಭೀಮಸೇನ ಬಂಡಿ ಬಂಡಿ ಕೂಳನ್ನು ತಿನ್ನುತ್ತಿದ್ದ ಆ ಬಂಡಬಕನನ್ನೇ ಕೊಂದ ಘೋರ್ದಂಡ. ನಿಮಗೇಕೆ ಬೇಕು ಈ ಗದಾದಂಡ? ಇದನ್ನು ಬಿಸುಟು ಕೈಯಲ್ಲಿ ಸೌಟನ್ನು ಹಿಡಿದುಕೊಳ್ಳಿ. ಸ್ವಾಮಿ, ಪಾರ್ಥ, ಪಲ್ಗುಣ, ಕಿರೀಟಿ, ಗಾಂಡಿ ಆ ಪರಶಿವನಿಂದಲೇ ಪಾಶುಪತಾಸ್ತ್ರವಂ ಪಡೆದ ಪರಮಶೂರ. ನಿಮಗೇಕೆ ಬೇಕು ಈ ಗಾಂಡೀವ? ಇದನ್ನು ಬಿಸುಟು ಕೈಗೆ ಬಳೆಗಳನ್ನು ತೊಡೆದುಕೊಳ್ಳಿ. ಅಣ್ಣ, ಇವರಾರು ನನ್ನ ಪತಿಗಳಲ್ಲ, ನನ್ನ ಪತಿಗಳಲ್ಲ, ನನ್ನ ಪಾಲಿನ ಮೃತ್ಯು ಸ್ವರೂಪರು. ನನ್ನ ಪ್ರತಿಜ್ಞೆಯನ್ನು ಈಡೇರಿಸಿಕೊಳ್ಳಬೇಕಾದರೆ ನಾನೇ ರಣರಂಗವನ್ನು ಪ್ರವೇಶಿಸಿ ನನ್ನ ಪ್ರತಿಜ್ಞೆಯನ್ನು ಈಡೇರಿಸಿಕೊಳ್ಳಬೇಕು. ಒಂದು ವೇಳೆ ಸಾಧ್ಯವಾಗದೆ ಹೋದರೆ ಅಣ್ಣ, ಸಹೋದರಿ, ಅಗ್ನಿಪುತ್ರಿಯಾಗಿ ಜನಿಸಿದ ನಾನು ಅಗ್ನಿಯಲ್ಲೇ ಬಿದ್ದು ನನ್ನ ದೇಹತ್ಯಾಗವನ್ನು ಮಾಡಿಕೊಳ್ಳುವೆನು ಅಣ್ಣ. ದೇಹತ್ಯಾಗ ಮಾಡಿಕೊಳ್ಳುವೆನು. ಈಗ ಚೆನ್ನಾಯಿತು. ಪತಿಗಳ ಇವರ ಅಭಿಪ್ರಾಯ ಒಂದು, ಈಕೆಯ ಅಭಿಪ್ರಾಯ ಒಂದು ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ನೀನು ಏನು ಮಾಡಿ ಏಕೆ ಹೀಗೆ ಅಭಿಪ್ರಾಯ ಹೀಗಾಯ್ತಲ್ಲ ಎಂದು ಹೇಳಿದೆ. ಏಕೆ? ಇವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ, ಬಿಡ. ಏಕೆ ನೀನು ಕೇಳಲಿಲ್ಲವೇ? ಕೇಳಿ ಅದರಿಂದ ಆಗುವ ಪ್ರಯೋಜನವಾಗುವುದು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದು ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿಯ ಆರ್ತನಾದನ್ನು ಆಲಿಸುವುದು ಪತಿಗಳಾದ ನಿಮ್ಮಗಳ ಕರ್ತವ್ಯವಲ್ಲವೇ? ಏಕೆ? ಇನ್ನುಳಿದ ನಾಲ್ವರು ಇವರ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಈ ಭೀಮನಿಗೂ ಯಾವ ಸಂಬಂಧವೂ ಇಲ್ಲ. ಸಂಬಂಧವಿಲ್ಲ? ಹಬ್ಬ, ಸಂಬಂಧವಿಲ್ಲದೆ ಹಣ್ಣು ಪುರಸಭೆಯಲ್ಲಿ ಬಂಡ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದೆಳು ಮಡದಿ ಪಾಂಚಾಲಿಯ ಬಿಡುಮುಡಿಯ ಕಟ್ಟಿಸುವೆನು ತಮ ಗನಗದ ದಂಡದಿಹ ದುರ್ಯೋಧನನ ತೊಳೆಯ ಪುಡಿಗುಟ್ಟಿಸುವೆನೆಂದು ನುಡಿದೆಯೋ ನೀನೊಂದು ಕಣ್ಣುಗಳು ಡಂಬದ ನುಡಿಗಳ ನುಡಿದು ಭಾವ ಮರೆತೆಯೋ ಮರೆತು ನಿದ್ರೆಯೊಳಿಹೆಯೋ ಇಡಿಂಬ ಮನೋಹರ ಕಂಠದ ಕರುಳಿರೋ ಬೆರನುಡಿ ಕಣ್ಣೀರು ಕರೆಯದಿರುವಲ್ಲವೇ? ನಿನ್ನ ಕಣ್ಣೀರ ಬದಲಾಗಿ ಅಗೈ ಎಂಡಿನ ಕಣ್ಣಲ್ಲಿ ಶತಸಹಸ್ರಮಿಡಿ ಕಂಬನಿ ಕಾಲನೇ ಕೌರವನ ಬೆಂಬಲವಾಗಿ ನಿಲ್ಲಲಿ. ಕಲಕಿ ಕಲಕಿ ಕುರು ಸಮುದ್ರವ ಸೆಳೆದು ತರುವನ ದುರ್ಯೋಧನ ದುಶ್ಯಾಸನರೆಂಬ ದುಷ್ಟ ಕೀಟಗಳ ಬಗೆದು ದುಶ್ಯಾಸನನ ಒಡೆಲ ದ್ರುಪದುಸತೆ ಕಟ್ಟಿಸುವೆ ಈ ನಿನ್ನ ಬಿರುಮುಡೆಯ ಪಡೆದಿರು ವ್ಯಥೆಯ ನರಕಮರ್ದನ ಈಗ ಕೇಳಲ್ಲ ವಿಮತ ಕಾರ್ಮೋಡ ಗುಡಿಗಿ ಗುಡಿಗಿ ನಡೆಗಲಿ ಈ ಭೂಮಿ ನಡಗಿ ನಡಗಿ ಬಿರಿಯಲು ಉಕ್ಕಿನ ಮಠದಲ್ಲಿ ಸಪ್ತ ಸಾಗ ಗರಿಯಲಿ ಕಾರ್ಮೋಡ ಗುಡಿಗಿ ಗುಡಿಗಿ ನಡೆಗಲಿ ಈ ಭೂಮಿ ನಡಗಿ ನಡಗಿ ಬಿರಿಯಲು ಉಕ್ಕಿನ ಮಠದಲ್ಲಿ ಸಪ್ತ ಸಾಗರ ಗರಿಯಲಿ ಗುರುವರ ಶಿರವನ್ನು ಕಳೆಯದ ಬಿಡಲ ಗುರುವರ ಶಿರವನ್ನು ಕಳೆಯದ ಬಿಡಲ ತೆರೆದಿಂಗದಂತಲ್ಲಿ ತೊಳೆದು ಬೆಳೆದೇವ ತೆರೆದಿಗಂತದಲ್ಲಿ ತೊಡಗಿ ಗುರುಕುಲವ ಪಡೆದಿರುವೆ ಪರಿಪರಿದಲ್ಲಿ ಕಾರ್ ಮೋಡ ಗುಡಿಗಿ ಗುಡಿಗಿ ನಡೆದಲು ಈ ಭೂಮಿ ನಡಗಿ ನಡಗಿ ಬಿರಿ ಉಕ್ಕಿನ ಮಸದಲ್ಲಿ ಸಪ್ತ ಸಾಗರವು ಗೋರ್ಗರೆಯಲಿ ಪರಮಾತ್ಮ ದಯಮಾಡಿ ಸಂಧಿಯನ್ನು ನಿರಾಕರಿಸಬೇಡ. ಹೌದು ಜನಾರ್ದನ, ವಿಷ ಸರ್ಪಕ್ಕೆ ಹಾಲುಣಿಸಿ ಕರಿಕರಿಸಿದರೆ ಅದರ ವಿಷವು ಅಮೃತವಾದೀತೆ. ಛೇ, ಮರೆತಿರೇಕೆ?
ನಮಗೆ ಹಿಂದೆ ನಾನಾ ವಿಧವಾದ ಕಷ್ಟ ಕ್ಲೇಶಗಳನ್ನುಂಟು ಮಾಡಿದ ಆ ಪಾಷಾಂಡರೊಡನೆ ಸಂಧಿಯೇ ಕಲಾಕ್ಷಣಂ ಮೆಚ್ಚಿಸೆ ಪಳಜನೆ ಪಾಶುಪತಾಸ್ತ್ರವ ಕಲಾಕ್ಷಣಂ ಮೆಚ್ಚಿಸೆ ಪಳಜನೆ ಪಾಶುಪತಾಸ್ತ್ರವ ಹರಿಗಳಾತ ಗೈಯಲ್ ಅಮಿತೋ ಸಾದಿಂದೇಹ ವಿಧವಿಧನಿಂದ ಅಮಿತೋ ಸಾದಿಂದೇಹ ಅನುಜರನೆ ಪರೆ ನೋಯಿಪದು ಹರವೆ ಧರ್ಮ ಜಗೆ ಕೃಷ್ಣ ಅಂದು ಆ ಕರ್ಣನ ಶಿರವನ್ನು ಭೂಪತನ ಮಾಡುವುದಾಗಿ ಶಪಥ ಕೈದು ಇಂದು ಈ ದೃಪದ ಕುವರಿಗೆ ಕವಿದಿರುವ ಅಪಮಾನದ ಹೊದಿಕೆಯನ್ನು ಕಿತ್ತೊಗೆಯದೆ ಅದಂತಹ ಸಂಧಿ. ಒಟ್ಟಿನಲ್ಲಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಅಚಂದ್ರಾರ್ಕವಾಗಿ ಉಳಿಯಬೇಕಾದರೆ ಈ ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧವು ನಡೆದೇ ತೀರಬೇಕು. ಅರ್ಜುನ, ಧರ್ಮನಂದನ ಪರಮಾತ್ಮ, ಭೀಮಾರ್ಜುನರು ಭಾತೃ ಎಂಬ ಮಮಕಾರದಿಂದ ಬಹಿರಂಗದಲ್ಲಿ ಸಂಧಿಗೆ ಸಂಬಂಧಿಸಿದರು. ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆ ದಗದಗನೆ ಹತ್ತಿ ಉರಿಯುತ್ತಿರುವುದು. ಅದನ್ನು ಶಮನ ಮಾಡದ ಶಕ್ತಿ ಇಲ್ಲದೆ ತವಕ ಪಡುತ್ತಿರುವರು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳಬೇಕು? ಪರಮಾತ್ಮ, ಹರಿಸಾರ್ವಭೌಮನಿನ್ನೋ ಮೊರೆಯಿಟ್ಟು ಬೇಡುವೆನೋ ಕರುಣೆ. ಹರಿಸಾರ್ವಭೌಮನಿನ್ನೋ ಮೊರೆಯಿಟ್ಟು ಬೇಡುವೆನೋ ಕರುಣೆಯಿಂದ ಆಲಿಸಯ ಕೃಷ್ಣ. ಕಾನನ ವಾಸನೋ ಏನೆಲ್ಲ ಅನುಭವಿಸಿದೆವೋ ಪರಮಾತ್ಮ. ಕಾನನ ವಾಸನೋ ಏನೆಲ್ಲ ಅನುಭವಿಸಿದೆವೋ ಸ್ವಾನಗೂ ಬೇಡ ತಂದೆ ಈ ಪರಿಯ ಸೋದನೆಯೋ ಪರಮಾತ್ಮ. ಸ್ವಾನಕ್ಕೂ ಬೇಡ ತಂದೆ ಈ ಪರಿಯ ಸೋದನೆಯೋ ಹರಿಸಾರ್ವಭೌಮನಿನ್ನೋ ಮೊರೆಯಿಟ್ಟು ಬೇಡುವೆನೋ ಕರುಣೆಯಿಂಪಾಲಿಸಯ ಕೃಷ್ಣ. ಜನ್ಮ ನೀಡಿದರ ನಗೆ ನರ ಜನ್ಮ ಬೇಡವಯ್ಯ. ಮರು ಜನ್ಮ ನೀಡಿದರ ನಗೆ ನರ ಜನ್ಮ ಬೇಡವಯ್ಯ. ನರ ಜನ್ಮ ನೀಡಿದರು ಬೇಡ ಹಿರಿಯಣ್ಣ ಸ್ಥಾನ ಪರಮಾತ್ಮ. ನರ ಜನ್ಮ ನೀಡಿದರು ಬೇಡ ಹಿರಿಯಣ್ಣನ ಸ್ಥಾನ. ಹರಿಸಾರ್ವಭೌಮನಿನ್ನೋ ಮೊರೆಯಿಟ್ಟು ಬೇಡುವೆನೋ ಕರುಣೆಯಿಂಪಾಲಿಸಯ್ಯ ಕೃಷ್ಣ. ಕೃಷ್ಣ ಪರಮಾತ್ಮ, ನನ್ನ ಬುದ್ಧಿಗೆ ಮಂಕು ಕವಿದಿದೆ. ನನ್ನ ಸಮಸ್ತ ವಿಚಾರವನ್ನು ಅರಿತ ಪ್ರಭು ನೀನು. ಇನ್ನು
ನಿನ್ನ ಇಚ್ಛೆ ಇದ್ದಂತೆ ಮಾಡು ಮುಕುಂದ. ಧರ್ಮನಂದ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆ ಆಡಲೇಬೇಕು. ತಂಗಿ ದೃಪದ ನರೇಂದ್ರ ನಂದಿನ ಕಣ್ಣಿನ ಕಾಲವೇ ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ಕುರುಸಭೆ. ತಮ್ಮ ಇಚ್ಛೆಯಂತಾಗಲಿ ಪರಮಾತ್ಮ. ಸಹೋದರಿ, ಅಣ್ಣ, ಧರ್ಮಪ್ರಭುವಿನ ಮಾತಿಗೆ ಕಟ್ಟುಬಿದ್ದು ಸಂಧಿಯನ್ನು ಮಾತ್ರ ಮಾಡಿಕೊಂಡು ಬರಬೇಡ ಎಂದು ಇದು ನಿನ್ನಲ್ಲಿ ಸೆರೆಗೊಡ್ಡೆ ಬೇಡುತ್ತಿರುವೆನು ಅಣ್ಣ. ಸಹೋದರಿ, ಚಿಂತೆ ಪಡದಿರು ನೀ, ಶಾಂತೆಯೇ ಸಾಳೈ ಸದೆಯೇ ನಿನ್ನಯ ಮನದೆ ಪಡದಿರು, ಶಾಂತೆಯೇ ತಾಳೈ ಸದೆಯೇ ನಿನ್ನಯ ಮನದೆ ಪಡದಿರು, ವ್ಯಾಕುಲ ಪಡಲೇಕೆ ಹೃದಯಲೇ. ಸಹೋದರಿ, ಶಾಂತಿ ಸುಡಲೇಕೆ ಹೃದಯಲೇ ಮನೆ ಸುನಗೋತಿರೆ ಎಲ್ಲ ಮನಕ್ಕೆ ಶಾಂತಿ. ಸಹೋದರಿ, ನೀನ ಸುನಗೋತಿರೆ ಎಲ್ಲ ಮನಕ್ಕೆ ಶಾಂತಿ. ನಿಮ್ಮಯನಿಗೆ ನಾವಿಗೆ ಅವತ್ತಿಗೆ ಶಾಂತಿ. ಸಹೋದರಿ, ನಿಮ್ಮಯನಿಗೆ ನಾವಿಗೆ ಅವತ್ತಿಗೆ ನಿಷ್ಠ. ನಿಜಗನಿಗೆಂದು ಹೊರಗೆ ಬಂದು ಮದಿಸಿದ ಕೌರವನ ಮೂಲವ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ ತಂಗಿ ಮದಿಸಿದ ಕೌರವನ ಮೂಲವ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ ನಿಮ್ಮಯ ಮನದ ಬೇಗೆಯನ್ನು ನಂದಿಸಿ, ನಿಮ್ಮಯ ಮನದ ಬೇಗೆಯನ್ನು ನಂದಿಸಿ, ಸರ್ಪಲಾಂಛನದ ತರ್ಕವ ಮುರಿಯುವ ಕಥೆಯುವೆ. ಸರ್ಪಲಾಂಛನದ ತರ್ಕವ ಮುರಿಯುವ ಕಥೆಯುವೆ. ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಸಹೋದರಿ, ನಾನು ಈ ದಿನವೇ ಹಸ್ತಿನಾವತಿಗೆ ತೆರಳಿ ಆ ದುರ್ಯೋಧನನ್ನು ಸರ್ವಪ್ರಕಾರದಿಂದಲೂ ಕೆರಳಿಸಿ ಯುದ್ಧವನ್ನೇ ಸಿದ್ಧಪಡಿಸಿಕೊಂಡು ಬರುವೆನು. ನೀನು ನಿನ್ನ ಪತಿಗಳನ್ನು ಸಮರೋತ್ಸವಗಳು ಮಾಡುವ ಜವಾಬ್ದಾರಿ ನಿನ್ನದಾಗಿರುತ್ತದೆ.
ಪರಮಾತ್ಮ, ಸಹೋದರಿ, ನಿನ್ನ ಆಶೀರ್ವಾದವು ನನ್ನ ಮೇಲಿರುವಾಗ ಅದೆಷ್ಟರ ಕೆಲಸವನ್ನ ನಿನ್ನ ಆಜ್ಞೆಯಂತೆ ಮಾಡುವೆನು ಸ್ವಾಮಿ.